ಮನುಷ್ಯನ ಆಜ್ಞೆ ಹೋದ್ರೆ ನಾವು ಯಾವ ಜಾತಿ ಧರ್ಮಕ್ಕೆ ಸೇರಿದ್ರೂ ಪ್ರಯೋಜನ ಆಗಲ್ಲ ಮೊದಲು ಮಾನವನಾಗಬೇಕು ಆದರೆ ನೀವು ಮನುಷ್ಯನೇ ಆಗ್ತೆ ನೀವು ಯಾವ ಧರ್ಮಕ್ಕೆ ಸೇರಿದ್ರೂ ಆ ಧರ್ಮಕ್ಕೂ ನೀವು ನ್ಯಾಯ ಕೊಡಲಿಕ್ಕೆ ಸಾಧ್ಯವಾಗಲ್ಲ ಮಾನವೇತೆ ಹಬ್ಬ ಅಂತ ಹೇಳಿದ್ರೆ ಎಲ್ಲ ಧರ್ಮದ ಹಬ್ಬಗಳನ್ನು ಒಗ್ಗೂಡಿಸಿ ಆಚರಣೆ ಮಾಡುವಂತದ್ದು ಆತ್ಮೀಯ ಬಂಧುಗಳೇ ಇವತ್ತು ನನ್ನ ತತ್ವ ಮನುಷ್ಯತ್ವ ಅನ್ನುವ ಒಂದು ಸಿದ್ಧಾಂತವನ್ನ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಜೀವನವನ್ನೇ ಮನುಷ್ಯತ್ವದ ಮೇಲೆ ನಡೆಸುವಂತ ಜನ ನಾವು ಆಗಬೇಕಾಗಿದೆ ಸಮಯ ಸಂದರ್ಭಗಳು ನೋಡಿಕೊಂಡು ನಾವೆಲ್ಲರೂ ಕೂಡ ಮನುಷ್ಯನ ಆಗದೆ ಹೋದ್ರೆ ನಾವು ಯಾವ ಜಾತಿ ಧರ್ಮಕ್ಕೆ ಸೇರಿದ್ರು ಪ್ರಯೋಜನ ಆಗಲ್ಲ ಮೊದಲು ಮಾನವನಾಗಬೇಕು ನಂತರ ನೀವು ಹಿಂದೂನೋ ಕ್ರಿಶ್ಚಿಯನೋ ಮುಸ್ಲಿಮೋ ಜೈನೋ ಬುದ್ಧಿಸ್ಟೋ ಯಾರಾದರೂ ಪರವಾಗಿಲ್ಲ ಆದರೆ ನೀವು ಮನುಷ್ಯನೇ ಆಗ್ತೆ ನೀವು ಯಾವ ಧರ್ಮಕ್ಕೆ ಸೇರಿದ್ರು ಆ ಧರ್ಮಕ್ಕೂ ನೀವು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವಾಗಲ್ಲ ಇವತ್ತು ನಮ್ಮ ಮುಂದೆ ಇರುವಂಥದ್ದು ಒಳ್ಳೆ ಮನುಷ್ಯನಾಗಿ ಬದುಕುವಂಥದ್ದು ಖಂಡಿತವಾಗಿ ನಾವೆಲ್ಲರೂ ಕೂಡ ಮನುಷ್ಯನಾಗಿ ಹುಟ್ಟಿ ಒಳ್ಳೆ ಮನುಷ್ಯನಾಗಿ ಬದುಕುವಂತ ಕೆಲಸ ಮಾಡಬೇಕು ಒಳ್ಳೆ ಮನುಷ್ಯ ಯಾರು ಅಂದ್ರೆ ಇನ್ನೊಬ್ಬ ಮನುಷ್ಯನಿಗೆ ಸಹಾಯ ಮಾಡೋನೇ ಒಳ್ಳೆ ಮನುಷ್ಯ ಹಾಗಾಗಿ ನಾವು ಪ್ರತಿಯೊಬ್ಬರು ನಮ್ಮ ಪ್ರಯತ್ನ ಇದಿರಬೇಕು ನಾವು ನಮ್ಮ ಜೊತೆಯಲ್ಲಿ ಇರುವಂತವರು ಅವರಿಗೆ ಒಳ್ಳೇದು ಮಾಡುವಂಥದ್ದು ಆ ದಿಕ್ಕಿನಲ್ಲಿ ಕಳೆದ 4 ಬಾರಿ ಶಾಂತಿನಗರ ಕ್ಷೇತ್ರದ ಜನರ ಪ್ರೀತಿಯನ್ನ ಗೆದ್ದು ಜನರಿಂದ 4 ಬಾರಿ ನಿಮ್ಮ ಶಾಸಕನಾಗಲಿಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತೀನಿ ನಾನು ಕಳೆದ 15 ವರ್ಷ ನಿಮ್ಮ ಸೇವೆಯನ್ನ ಮಾಡ್ತಾ ಶಾಂತಿನಗರ ಕ್ಷೇತ್ರದಲ್ಲಿ ಒಂದು ಬದಲಾವಣೆಯನ್ನ ತರುವಂತ ದಿಕ್ಕಿನಲ್ಲಿ ಇದು ನನ್ನ ಕುಟುಂಬ ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರು ನಾವೆಲ್ಲ ಅಣ್ಣ ತಮ್ಮಂದರಾಗಿ ಅಕ್ಕ ತಂಗಿಯರಾಗಿ ಜೊತೆಯಲ್ಲಿ ಬಾಳಿ ಬದುಕಬೇಕು ಅನ್ನೋದನ್ನ ನಾವು ಜೀವನದಲ್ಲಿ ತೋರಿಸಿ ಆ ಜೀವನವನ್ನ ಮುಂದೆ ತಗೊಂಡೋಗ್ತಾ ಇದ್ದೀವಿ ಅದು ನಿಮ್ಮಿಂದ ನೀವೆಲ್ಲ ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರು ನನ್ನ ಜೊತೆಯಲ್ಲಿ ಕೈ ಜೋಡಿಸಿರೋದ್ರಿಂದ ಇದು ಸಾಧ್ಯವಾಗ್ತಾ ಇದೆ ನಮ್ಮ ನಾಯಕರುಗಳು ನಾನು ಯಾರು ಹೆಸರು ಹೇಳಕ್ ಹೋಗಲ್ಲ ಯಾಕಂದ್ರೆ ಫಾದರು ಮತ್ತೆ ನಮ್ಮ ಬಿಷಪ್ ಅವರು ಬಾಕಿ ಇರೋರು ಎಲ್ಲರೂ ಬಹಳ ಅರ್ಜೆಂಟ್ ಅಲ್ಲಿ ಇದ್ದಾರೆ ಇನ್ಫೆಂಟ್ ಜೀಸಸ್ ಚರ್ಚ್ ಫೀಸ್ಟ್ ಇದೆ ನಾಳೆ ನಾಳದ್ದು ಸೊ ಅವ್ರಿಗೂ ಬೇಕಾದಷ್ಟು ಕೆಲಸ ಇರುತ್ತೆ ಆದ್ರೂ ನಮ್ಮ ಮೇಲಿರುವಂತ ಪ್ರೀತಿಗೆ ಇವತ್ತೆಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ನಮ್ಮ ವೇದಿಕೆಯಲ್ಲಿ ಕೂತಿದ್ದಾರೆ ಖಂಡಿತವಾಗಿ ಇಂಥ ಒಂದು ವೇದಿಕೆ ಇಂಥ ಒಂದು ಕಾರ್ಯಕ್ರಮ ಬಹುಶಃ ಎಲ್ಲ ಕಡೆ ನಡೆಯೋದಿಲ್ಲ ಇದು ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋದು ಐ ಥ್ಯಾಂಕ್ ಆಲ್ ಆಫ್ ಯು ಫಾರ್ ದಟ್ ಅಂಡ್ ಸ್ಪೆಷಲಿ ಆಲ್ ಆಫ್ ಯು ಹ್ಯಾವ್ ಕಮ್ ಹಿಯರ್ ಟುಡೇ ಅಂಡ್ ಟು ಸ್ಪೆಂಡ್ ಅಂಡ್ ಗಿವ್ ಯು ಮೆಸೇಜ್ ಬಿಕಾಸ್ 3 ದಿವಸ ಸತತವಾಗಿ ನಾವು ಮಾನವೇಯತೆ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ವಿ ಮಾನವೇಯತೆ ಹಬ್ಬ ಅಂತ ಹೇಳಿದ್ರೆ ಎಲ್ಲ ಧರ್ಮದ ಹಬ್ಬಗಳನ್ನ ಒಗ್ಗೂಡಿಸಿ ಆಚರಣೆ ಮಾಡುವಂಥದ್ದು ಇವತ್ತು ನಾವು ಕ್ರಿಸ್ಮಸ್ ಅನ್ನು ಆಚರಿಸ್ತಾ ಇದ್ದೀವಿ ನಾಳೆ ನಾವು ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ ಸೊ ನಾಳೇನು ಕಾರ್ಯಕ್ರಮ ಇದೆ ಇವತ್ತು ಇದೆ ನಿನ್ನೆನೂ ಇತ್ತು ಕಾರ್ಯಕ್ರಮ ಏನು ಅಂದ್ರೆ ಬರೀ ಮ್ಯೂಸಿಕ್ ಡ್ಯಾನ್ಸ್ ಅಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಜನ ಸೇವೆ ನಡೀತಾ ಇದೆ ಇಲ್ಲಿ ಹೆಲ್ತ್ ಕ್ಯಾಂಪ್ ಮೆಡಿಕಲ್ ಕ್ಯಾಂಪ್ ಐ ಕ್ಯಾಂಪ್ ಡೆಂಟಲ್ ಕ್ಯಾಂಪ್ ಆಮೇಲೆ ಜಾಬ್ ಫೇರ್ ಈಗಾಗಲೇ 100 ಜನಕ್ಕೆ ಕೆಲಸ ಕೊಡಿಸುವಂತ ಕೆಲಸ ಮಾಡಿದೀವಿ ನಾವು 100 ಜನಕ್ಕೆ ಬೇರೆ ಬೇರೆ ಕಾಯಿಲೆ ಅವ್ರ ಕಷ್ಟಗಳಿಗೆ ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಬಂದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಜನರ ಸೇವೆಯನ್ನ ಮಾಡ್ತಾ ಇದ್ದೀವಿ ಖಂಡಿತವಾಗಿ ಬಂಧುಗಳೇ ನೀವೆಲ್ಲರೂ ಕೂಡ ನಾನೀಗಾಗಲೇ ಬೆಳಿಗ್ಗೆಯಿಂದ ಹೇಳ್ತಾ ಇದ್ದೀನಿ ಉದ್ಯೋಗ ಸೃಷ್ಟಿ ಮಾಡೋದು ಕಷ್ಟ ಉದ್ಯೋಗ ಸಿಗೋದು ಕಷ್ಟ ಆದ್ರೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಹೆಚ್ಚು ಕಮ್ಮಿ 1000 ಜನಕ್ಕೆ ಉದ್ಯೋಗವನ್ನ ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ ನಮ್ಮ ಯುವಕರು ಬಂದು ಅಲ್ಲಿ ಇಂಟರ್ವ್ಯೂ ಅದು ಇಲ್ಲೇ ಆನ್ ದ ಸ್ಪಾಟ್ ನಿಮಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ ದಯವಿಟ್ಟು ಬಂದು ಇದನ್ನ ಉಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿ ಅಪೇಕ್ಷೆ ಮಾಡ್ತಾ ಇದ್ದೀವಿ ಈ ಒಂದು ಸೇವೆಯನ್ನ
ಎಲ್ಲರನ್ನು ನಾವು ಪಕ್ಷ ಜಾತಿ ಭಾಷೆ ಇದ್ಯಾವುದು ನೋಡದೆ ಮಾನವ ಕುಲಕ್ಕೆ ಸೇವೆ ಮಾಡಬೇಕು ಅಂತೇಳಿ ನಾವು ಈ ಸೇವೆಯನ್ನ ಮಾಡ್ತಾ ಇದ್ದೀವಿ ಥ್ಯಾಂಕ್ಸ್ ಟು ನನ್ನ ಪಕ್ಷದ ಹಾಗೂ ಶಾಂತಿನಗರದ ಎಲ್ಲ ನಾಯಕರುಗಳಿಗೆ ನಾನು ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತೀನಿ ಯಾಕೆಂದ್ರೆ ನೀವು ಇಲ್ಲದೆ ಹೋದ್ರೆ ಇದು ಖಂಡಿತವಾಗಿ ಸಾಧ್ಯವಾಗಲ್ಲ